ಇವತ್ತಿನ ವಿಡಿಯೋದಲ್ಲಿ ಸಾಬಕ್ಕಿ ಮತ್ತು ಜೋಳದ ಹಿಟ್ಟನ್ನು ಬಳಸಿ ಒಂದು ಹೊಸ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬರೀ ಸಾಬಕ್ಕಿಯಲ್ಲಿ ಅಥವಾ ಬರೀ ಜೋಳದ ಹಿಟ್ಟಿನಲ್ಲಿ ನೀವು ಬೇರೆ ಬೇರೆ ರೆಸಿಪಿಗಳನ್ನು ಮಾಡಿರ್ಬೋದು. ಆದರೆ ನಾನಿವತ್ತು ಮಾಡ್ತಾ ಇರುವ ರೀತಿ ಸಾಬಕ್ಕಿ ಮತ್ತು ಜೋಳದ ಹಿಟ್ಟಿನ ಕಾಂಬಿನೇಷನಲ್ಲಿ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗ್ತದೆ. ಮತ್ತು ಬೆಳಗಿನ ಹೊತ್ತಲ್ಲಿ ನೀವು ಇದನ್ನು ದಿಢೀರಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಇದರ ಜೊತೆ ಕಾಂಬಿನೇಷನ್ ಆಗಿ ಕಪ್ಪು ಉದ್ದಿನ ಕಾಳನ್ನು ಬಳಸಿ ಇನ್ನೊಂದು ರೆಸಿಪಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಈಗ ರೆಸಿಪಿನ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ಅರ್ಚನಾ ಅಡುಗೆ ಪ್ರಪಂಚಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನಾನೀಗ ಇಲ್ಲಿ ಮೊದಲಿಗೆ 2 ಕಪ್ ಆಗುವಷ್ಟು ಸಾಬಕ್ಕಿಯನ್ನು ತಗೊಂಡಿದ್ದೇನೆ. ಇದಕ್ಕೀಗ ನೀರು ಹಾಕಿ 1-2 ಗಂಟೆ ನೆನೆಲಿಕ್ಕೆ ಬಿಡಬೇಕು. ನೀವು ಬೆಳಗಿನ ತಿಂಡಿಗೆ ಈ ರೆಸಿಪಿಯನ್ನು ಮಾಡ್ತೀರಂತಂದರೆ ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಕೊಂಡ್ಬಿಡಿ ಸಾಬಕ್ಕಿಯನ್ನು. ನಂತರ ಇನ್ನೊಂದು ಬೌಲ್ಗೆ 1/4 ಕಪ್ ಆಗುವಷ್ಟು ಅವಲಕ್ಕಿಯನ್ನು ಹಾಕೊಂಡಿದ್ದೇನೆ. ಇದಕ್ಕೆ ಕೂಡ ಸ್ವಲ್ಪ ನೀರು ಹಾಕಿ ಒಮ್ಮೆ ಸರಿಯಾಗಿ ತೊಳ್ಕೊಳ್ಬೇಕು. ನೀವಿಲ್ಲಿ ತೆಳು ಅವಲಕ್ಕಿ ಬದಲು ದಪ್ಪ ಅವಲಕ್ಕಿಯನ್ನು ಕೂಡ ಹಾಕೊಳ್ಬೋದು. ನಂತರ ಮುಚ್ಚಳ ಮುಚ್ಚಿ ಇದನ್ನು ಸಾಬಕ್ಕಿ ಒಟ್ಟಿಗೆ ನೆನೆಲಿಕ್ಕೆ ಬಿಡಬೇಕು. ನೀವಿಲ್ಲಿ ಅವಲಕ್ಕಿಗೆ ನೀರನ್ನು ಹಾಕೊಂಡು ನೆನೆಸ್ಕೊಳ್ಬೇಕು ಅಂತೇಳೇನಿಲ್ಲ, ನಾವು ಇದನ್ನು ತೊಳ್ಕೊಂಡಿರುವ ನೀರೇ ಸಾಕಾಗ್ತದೆ ಸಾಫ್ಟ್ ಆಗಲಿಕ್ಕೆ. ನಾನಿದ್ದನ್ನು ರಾತ್ರಿ ಇಡೀ ನೆನೆಸಿಟ್ಟಿದ್ದೆ. ಬೆಳಗ್ಗೆ ನೋಡಿ ಅವಲಕ್ಕಿ ಕೂಡ ನೀರನ್ನೆಲ್ಲ ಹೀರ್ಕೊಂಡು ಸಾಫ್ಟ್ ಆಗಿದೆ. ಹಾಗೆಯೇ ಈ ಸಾಬಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಈಗ ಈ ಸಾಬಕ್ಕಿಲಿರುವ ನೀರನ್ನು ಈ ರೀತಿ ಒಂದು ಸ್ಟ್ರೈನರ್ಗೆ ಹಾಕಿ ಸಪ್ರೇಟ್ ಮಾಡ್ಕೊಳ್ಬೇಕು. 1-2 ನಿಮಿಷ ಹೀಗೆ ಇದನ್ನು ಜರಡಿಯಲ್ಲೇ ಬಿಟ್ಟರೆ ನೀರೆಲ್ಲ ಇಳಿದು ಹೋಗ್ತದೆ. ಹಾಗೆ ಸ್ವಲ್ಪ ಇದರಲ್ಲಿ ನೀರು ಉಳ್ಕೊಂಡು ಚಿಂತೆ ಇಲ್ಲ. ಮತ್ತು ನಮಗೆ ಇದಕ್ಕೆ ಹಿಟ್ಟನ್ನು ಸೇರಿಸಲಿಕ್ಕಿದೆಯಲ್ವಾ, ಆಗ ಹಿಟ್ಟು ನೀರನ್ನು ಹೀರ್ಕೊಳ್ತದೆ. ಸೊ ತೊಂದರೆ ಏನಿಲ್ಲ. ಒಮ್ಮೆ ಸಾಬಕ್ಕಿಲಿರುವ ನೀರೆಲ್ಲ ಇಳಿದು ಹೋದ ನಂತರ ಇದನ್ನು ನಾನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡಿದ್ದೇನೆ. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕೊಳ್ಬೇಕು. ನಾನಿಲ್ಲಿ 2 ಕಪ್ ಆಗುವಷ್ಟು ಸಾಬಕ್ಕಿಯನ್ನು ಹಾಕೊಂಡಿರೋದ್ರಿಂದ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕೊಂಡಿದ್ದೇನೆ. ನೀವಿಲ್ಲಿ ಜೋಳದ ಹಿಟ್ಟಿನ ಬದಲು ಗೋಧಿ ಹಿಟ್ಟನ್ನು ಹಾಕೊಳ್ಬೋದು. ನಂತರ ಆವಾಗಲೇ ನೆನೆಸಿಟ್ಟಿರುವ ಅವಲಕ್ಕಿಯನ್ನು ಹಾಕೊಂಡಿದ್ದೇನೆ. ನೀವಿಲ್ಲಿ 2 ಕಪ್ ಸಾಬಕ್ಕಿಗೆ 1/4 ಕಪ್ ಆಗುವಷ್ಟು ಅವಲಕ್ಕಿಯನ್ನು ಹಾಕೊಂಡು ಸಾಕಾಗ್ತದೆ. ಇಷ್ಟಾದ ನಂತರ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಶಿನ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಆಮೇಲೆ ನೋಡಿ ಇದು ಹುರಿದು ಪುಡಿ ಮಾಡಿಟ್ಟಿರುವ ಶೇಂಗಾ ಪುಡಿ, ಇದರೊಂದು 3 ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೇನೆ. ಈ ಶೇಂಗಾ ಪುಡಿಯನ್ನು ಹಾಕೊಳ್ಳೋದ್ರಿಂದ ಈ ರೆಸಿಪಿಗೆ ಒಂದೊಳ್ಳೆ ಟೇಸ್ಟ್ ಬರ್ತದೆ ಅಂತೇಳಿ ಅಷ್ಟೇ. ಈಗ ಇದನ್ನು ಒಮ್ಮೆ ನೀರು ಹಾಕೊಳ್ಳೋದೇನೆ ಹಾಗೆಯೇ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಇದಕ್ಕೆ ಬೇಕಿದ್ದ ಸಬ್ಬಸಿಗೆ ಸೊಪ್ಪು, ಆಮೇಲೆ ಸ್ವಲ್ಪ ತುರಿದ ಶುಂಠಿಯನ್ನು ಕೂಡ ಹಾಕೊಳ್ಬೋದು. ಫ್ಲೇವರ್ ಚೆನ್ನಾಗಿರ್ತದೆ. ಈಗ ಇದನ್ನೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಬೇಕಿದ್ರೆ ಮಾತ್ರ ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಳ್ಬೇಕಾಗ್ತದೆ. ಒಮ್ಮೆಗೆ ಜಾಸ್ತಿ ನೀರನ್ನು ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದಕ್ಕೆ ನಮಗೆ ಈ ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಬೇಕಾಗ್ತದೆ. ಹಾಗಾಗಿ ನೀರನ್ನು ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಇನ್ನೊಂದೇನಂತಂದರೆ, ನಾನಿಲ್ಲಿ ಅವಲಕ್ಕಿಯನ್ನು ಹಾಕೊಂಡಿರೋದು ಬರೀ ಬೈಂಡಿಂಗಿಗೆ ಅಂತೇಳಿ ಅಷ್ಟೇ. ನೀವಿಲ್ಲಿ ಅವಲಕ್ಕಿ ಬದಲು ಇದಕ್ಕೆ ಬೇಯಿಸಿರುವ ಆಲೂಗಡ್ಡೆ ಅಥವಾ ಬೇಯಿಸಿರುವ ಸಿಹಿಗೆಣಸನ್ನು ಕೂಡ ಹಾಕೊಳ್ಬೋದು. ನನ್ನ ಹತ್ರ ಇದೆರಡು ಇರಲಿಲ್ಲ ಅಂತೇಳಿ ಅವಲಕ್ಕಿಯನ್ನು ಹಾಕೊಂಡಿದ್ದೇನೆ ಅಷ್ಟೇ. ನಾನಿಲ್ಲಿ ಇದಕ್ಕೆ ಆಲ್ಮೋಸ್ಟ್ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೇನೆ. ನೋಡಿ ಈ ಹದದಲ್ಲಿ ಇರಬೇಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರಾಗಿನೂ ಅಲ್ಲ. ಈ ರೀತಿ ಇದು ನಮಗೆ ಉಂಡ ಕಟ್ಟೋ ಹದಲ್ಲಿದ್ದರೆ ಸಾಕು. ನಂತರ ಈ ಕಡೆ ಒಂದು ಪ್ಯಾನ್ಗೆ 2 ಸ್ಪೂನ್ ಆಗುವಷ್ಟು ಕಪ್ಪು ಉದ್ದಿನ ಕಾಳನ್ನು ಹಾಕೊಂಡಿದ್ದೇನೆ. ಇದನ್ನು ಎಣ್ಣೆ ಹಾಕೊಳ್ಳೋದೇನೆ ಹಾಗೇನೆ ಡ್ರೈ ಫ್ರೈ ಮಾಡ್ಕೊಳ್ಬೇಕು. ಇದು ಹುರಿತಾ ಇದ್ದ ಹಾಗೆ ನಮಗೆ ಒಂದು ರೀತಿ ಪರಿಮಳ ಬರಲಿಕ್ಕೆ ಶುರು ಆಗ್ತದೆ. ಆ ಟೈಮಲ್ಲಿ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಟೊಮೆಟೊವನ್ನು ಹಾಕ್ಕೊಂಡು ಈ ಉದ್ದಿನ ಕಾಳಿನೊಟ್ಟಿಗೆ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ 2 ಮೀಡಿಯಮ್ ಸೈಜ್ನ ಟೊಮೆಟೊವನ್ನು ಹಾಕೊಂಡಿದ್ದೇನೆ. ಹಾಗೆಯೇ ಖಾರಕ್ಕೆ 2 ಕೆಂಪು ಮೆಣಸಿನಕಾಯನ್ನು ಕೂಡ ಹಾಕೊಂಡಿದ್ದೇನೆ. ನಾನಿಲ್ಲಿ ಹಾಕೊಂಡಿರೋದು ಬ್ಯಾಡಗಿ ಮೆಣಸು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ ಮೆಣಸನ್ನು. ಈಗ ಈ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಳ್ಬೇಕು. ಹೀಗೆ ಮುಚ್ಚಳವನ್ನು ಮುಚ್ಚಿ ಬೇಯಿಸಿದರೆ ಬೇಗ ಬೇಯ್ತದೆ. ಈಗ ಒಂದು 2-3 ನಿಮಿಷ ಆಗಿದೆ. ಇಲ್ಲಿ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕು. ಈ ಟೈಮಲ್ಲಿ ಇದಕ್ಕೆ ಹುಳಿಗೆ ಬೇಕಿದ್ರೆ ಸ್ವಲ್ಪ ಹುಣಸೆ ಹುಳಿ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಆಮೇಲೆ ಒಂದು 8-10 ತೆಂಗಿನಕಾಯಿ ಹೋಳು. ನೀವು ತೆಂಗಿನಕಾಯಿ ತುರಿ ಹಾಕೋದಾದರೆ 1-2 ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು. ಈಗ ಇದನ್ನು 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದರ ಬಿಸಿಯನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಕೂಡ ಹಾಕಿ ರುಬ್ಕೊಳ್ಬೇಕು. ತುಂಬ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು ಅಂತೇಳೇನಿಲ್ಲ, ಸ್ವಲ್ಪ ತರಿಯಾಗಿದ್ರೂ ಪರವಾಗಿಲ್ಲ. ನಂತರ ನಿಮಗೆ ಚಟ್ನಿ ಯಾವ ಹದ ಬೇಕೋ ಆ ಹದವನ್ನು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಲಾಸ್ಟಿಗೆ ಇದಕ್ಕೊಂದು ಸಾಸಿವೆ ಕರಿಬೇವಿನ ಒಗ್ಗರಣೆಯನ್ನು ಕೊಟ್ಟರೆ ನಮ್ಮ ಕಪ್ಪು ಉದ್ದಿನ ಕಾಳಿನ ಚಟ್ನಿ ರೆಡಿ ಆಯಿತು. ಈ ಚಟ್ನಿ ದೋಸೆ, ಇಡ್ಲಿ, ರೊಟ್ಟಿಗೆ ಒಂದು ಒಳ್ಳೆ ಕಾಂಬಿನೇಷನ್. ಉದ್ದಿನ ಬೇಳೆ ಬದಲು ಈ ರೀತಿ ಕಪ್ಪು ಉದ್ದಿನ ಕಾಳಲ್ಲಿ ಚಟ್ನಿ ಮಾಡಿಕೊಂಡ್ರೆ ಟೇಸ್ಟಿ ಆಗಿರೋದ್ರ ಜೊತೆಗೆ ಹೆಲ್ದಿ ಕೂಡ ಆಗಿರ್ತದೆ. ಈಗ ಇದು ರೆಡಿ ಆಗಿದೆ. ಸೊ ಈಗ ಇದನ್ನು ಸೈಡಲ್ಲಿ ಇಡೋಣ. ನಂತರ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವ ಹಿಟ್ಟಿಂದ ರೊಟ್ಟಿಯನ್ನು ತಟ್ಕೊಳ್ಬೇಕು. ನಾನಿಲ್ಲಿ ಒಬ್ಬಟ್ಟು ಶೀಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಅದರ ಮೇಲೆ ರೊಟ್ಟಿಯನ್ನು ತಟ್ಕೊಳ್ತಾ ಇದ್ದೇನೆ. ನಿಮಗೆ ರೊಟ್ಟಿ ತಟ್ಟುವಾಗ ಒಂದು ವೇಳೆ ಕೈಗೆ ಅಂಟ್ಕೊಳ್ತಾ ಇದೆ ಅಂತಂದರೆ ಕೈಯನ್ನು ಸ್ವಲ್ಪ ನೀರಲ್ಲಿ ಒದ್ದೆ ಮಾಡ್ಕೊಂಡು ತಟ್ಕೊಳ್ಳಿ. ಆಗ ನಿಮಗೆ ಇದು ಕೈಗೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ಆಮೇಲೆ ತುಂಬ ತೆಳುವಾಗಿ ನೀವು ಇದನ್ನು ತಟ್ಕೊಳ್ಬೋದು. ನೀವಿಲ್ಲಿ ನಿಮಗೆ ರೊಟ್ಟಿ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ನಾನಿಲ್ಲಿ ಈ ಸೈಜಲ್ಲಿ ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಕಾಯಿಸ್ಕೊಳ್ಳೋಣ. ಈ ಕಡೆ ಕಾವಲಿ ಕೂಡ ಸರಿಯಾಗಿ ಬಿಸಿಯಾಗಿದೆ. ನೀವು ಈ ಒಬ್ಬಟ್ಟು ಶೀಟನ್ನು ಡೈರೆಕ್ಟಾಗಿ ಕಾವಲಿ ಮೇಲೇ ಹಾಕೊಳ್ಬೋದು. ಈ ಶೀಟ್ ಬಿಸಿ ಆದರೆ ಕೂಡ ಏನೂ ಆಗೋದಿಲ್ಲ. ಮತ್ತು ಇದು ರಿಯೂಸೇಬಲ್. ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಸಿಗ್ತದೆ. ಇದು ಒಂದ್ಸಲ ತಗೊಂಡ್ರೆ ಪರ್ಮನೆಂಟಾಗಿ ಯೂಸ್ ಮಾಡ್ಬೋದು. ಈಗ ಇದನ್ನು 1 ನಿಮಿಷ ಹಾಗೇ ಬಿಟ್ಟರೆ ನೀಟಾಗಿ ತೆಗಿಲಿಕ್ಕೆ ಬರ್ತದೆ. ನೋಡಿ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ.
ಈಗ ಈ ರೊಟ್ಟಿಯನ್ನು ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. 1-2 ನಿಮಿಷ ಬೆಂದ ನಂತರ ತಿರುಗಿಸಿ ಹಾಕಿ ಇನ್ನೊಂದು ಕಡೆನೂ ಸರಿಯಾಗಿ ಬೇಯಿಸ್ಕೊಳ್ಬೇಕು. ನಿಮಗೆ ರೊಟ್ಟಿ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಕಾಯಿಸ್ಕೊಂಡ್ರೆ ಆಯಿತು. ಉಪವಾಸದ ಟೈಮಲ್ಲಿ ನೀವು ಈರುಳ್ಳಿ ಹಾಕದೆ ಈ ರೀತಿ ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಈ ರೊಟ್ಟಿಯನ್ನು ನೀವು 2 ತಿಂದರೆ ಸಾಕು, ಹೊಟ್ಟೆ ಫುಲ್ಲಾಗಿ ಬಿಡ್ತದೆ, ಬೇಗ ಹಸಿವೆ ಕೂಡ ಆಗೋದಿಲ್ಲ. ಮತ್ತು ನಾವು ಇದಕ್ಕೆ ಜೋಳದ ಹಿಟ್ಟನ್ನು ಹಾಕಿರೋದ್ರಿಂದ ಹೆಲ್ದಿ ಕೂಡ ಹೌದು. ನೋಡಿ, ಈಗ ಇದು ಆಗಿದೆ. ಇದೇ ರೀತಿ ಉಳಿದಿರುವ ಹಿಟ್ಟಿಂದ ರೊಟ್ಟಿಯನ್ನು ತಟ್ಕೊಂಡ್ರೆ ಆಯಿತು. ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲಿ 10-12 ರೊಟ್ಟಿ ಆಗಿದೆ. ನಿಮ್ಮ ಹತ್ರ ಒಬ್ಬಟ್ಟು ಶೀಟ್ ಇಲ್ಲ ಅಂತಂದರೆ ಬಾಳೆ ಎಲೆ ಮೇಲೆ ಅಥವಾ ಬಟರ್ ಪೇಪರ್ ಮೇಲೆ ಅಥವಾ ಹಾಗೇನೆ ಡೈರೆಕ್ಟಾಗಿ ತವದ ಮೇಲೆ ಕೂಡ ಮಾಡ್ಕೊಳ್ಬೋದು. ಈ ರೊಟ್ಟಿ ಕಪ್ಪು ಉದ್ದಿನ ಕಾಳಿನ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ನೀವು ಇದನ್ನು ಲಂಚ್ ಬಾಕ್ಸ್ಗೆ ಕೂಡ ಹಾಕಿ ಕೊಡ್ಬೋದು, ಗಟ್ಟಿಯೇನೂ ಆಗೋದಿಲ್ಲ. ಇದು ಅವಲಕ್ಕಿ ಹಾಕಿರೋದ್ರಿಂದ ಮಧ್ಯಾಹ್ನದವರೆಗೂ ಸಾಫ್ಟಾಗಿಯೇ ಇರ್ತದೆ. ಸೊ ಒಮ್ಮೆ ಬೆಳಗಿನ ತಿಂಡಿಗೆ ಅಥವಾ ರಾತ್ರಿ ಊಟಕ್ಕೆ ಈ ರೀತಿ ಸಾಬಕ್ಕಿ ಜೋಳದ ಹಿಟ್ಟಿನ ರೊಟ್ಟಿಯನ್ನು ಮಾಡಿ ನೋಡಿ, ಖಂಡಿತ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.